नीड्स पब्लिक एला वीक्षक नमस्कार स्नेहितरे इवत्तिन एपिसोड अल्ली निम्म मोबाइल फोन निम्म वर्चुअल आरसी कार्ड मत्तु वर्चुअल डीएल अन्न याव रीति डाउनलोड माड्दो अंत नोड्ता बरोण अदक्किंत मोदलु चानल एला वीक्षकरिगे होस वर्षद हार्दिक शुभाशयगळन्नु तिळिस्ता इवत्तिन एपिसोड अन्न स्टार्ट माड्ता इदीनि वीडियोन स्किप माड्दे कोनेवरेगू नोडि ई वीडियोन नीवु लाइक माडुव मूलक नमगे सपोर्ट माडबहुदु ओके मोदलनेदागि नम्म मोबाइल फोन अल्ली एम परिवहन अंत ओंदु अप्लिकेशन नावु डाउनलोड माड्कोळ्ळबेकागुत्ते जस्ट गूगल प्ले स्टोर्गे होगिबिट्टु एम परिवहन अंत सर्च माडि निमगे ई अप्लिकेशन अल्ली सिग्ता इदे ನೋಡ್ತಾ ಇದ್ರೆ ಆಲ್ರೆಡಿ ಇದನ್ನ 10 ಮಿಲಿಯನ್ ಕ್ಕಿಂತ ಹೆಚ್ಚು ಜನರು ಡೌನ್ಲೋಡ್ ಮಾಡಿದ್ದಾರೆ 4.4 ರೇಟಿಂಗ್ ಕೂಡ ಇಲ್ಲಿ ಇರುವಂತದ್ದು ಅಪ್ಲಿಕೇಶನ್ ಒಂದ್ಸರಿ ಇನ್ಸ್ಟಾಲ್ ಮಾಡ್ಕೊಂಡ ನಂತರ ಓಪನ್ ಮಾಡಿ ನಂತರ ಇಲ್ಲಿ ಒಂದಿಷ್ಟು ಸ್ಲೈಡ್ಸ್ ಗಳು ಕಾಣಿಸ್ಕೊಳ್ಳುತ್ತೆ ಜಸ್ಟ್ ಸ್ಕಿಪ್ ಮಾಡಿ ಇದಾದ ನಂತರ ನಾವು ಲ್ಯಾಂಗ್ವೇಜ್ ಸೆಲೆಕ್ಷನ್ ಮಾಡ್ಕೊಳ್ಬೇಕಾಗುತ್ತೆ ಇವನ್ ಕನ್ನಡ ಲ್ಯಾಂಗ್ವೇಜ್ ಸಹಿತ ಇಲ್ಲಿ ನಮಗೆ ಅವೈಲೇಬಲ್ ಇರುವಂತದ್ದು ನಮಗೆ ನೋಡೋಕೆ ಈ ರೀತಿಯಾಗಿ ಒಂದು ಡ್ಯಾಶ್ಬೋರ್ಡ್ ಇಲ್ಲಿ ಕಾಣಿಸ್ಕೊಳ್ಳುತ್ತೆ ಸೊ ಇಲ್ಲಿ ನಮ್ಮ ಒಂದು ಅಕೌಂಟ್ ನಾವು ಇಲ್ಲಿ ಕ್ರಿಯೇಟ್ ಮಾಡ್ಕೊಳ್ಬೇಕಾಗುತ್ತೆ ಅಂದ್ರೆ ಸೈನ್ ಅಪ್ ಆಗಬೇಕಾಗುತ್ತೆ ಜಸ್ಟ್ ಮೇಲ್ಗಡೆ 3 ಲೈನ್ಸ್ ಇದೆಲ್ಲ ಅದರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿ ಇದಂತರ ಸೈನ್ ಅಪ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಮ್ಮ ಮೊಬೈಲ್ ನಂಬರ್ ನಲ್ಲಿ ಎಂಟರ್ ಮಾಡಬೇಕಾಗುತ್ತೆ ಸೊ ಇದಂತರ ಒಂದು OTP ಬರುತ್ತೆ OTP ಎಂಟರ್ ಮಾಡಿದ ನಂತರ ನಮ್ಮ ಅಕೌಂಟ್ ಅನ್ನು ಇಲ್ಲಿ ಕ್ರಿಯೇಟ್ ಮಾಡ್ಕೊಳ್ಬೇಕಾಗುತ್ತೆ ಓಕೆ ಈಗ ನೆಕ್ಸ್ಟ್ RC ಡ್ಯಾಶ್ಬೋರ್ಡ್ ಮೇಲೆ ಕ್ಲಿಕ್ ಮಾಡಿ ಇದಾದ ನಂತರ ಕೆಳಗಡೆ ಸರ್ಚ್ ಬಾರ್ ನಲ್ಲಿ ನಿಮ್ಮ RC ನಂಬರ್ ನೀವು ಎಂಟರ್ ಮಾಡಬೇಕಾಗುತ್ತೆ RC ನಂಬರ್ ಎಂಟರ್ ಮಾಡಿ ಸರ್ಚ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದ್ರೆ ನಿಮ್ಮ ಒಂದು RC ಕಾರ್ಡ್ನ ಕಂಪ್ಲೀಟ್ ಆದ ಒಂದು ಮಾಹಿತಿ ಇಲ್ಲಿ ನಿಮಗೆ ಕಾಣಿಸ್ಕೊಳ್ಳುತ್ತೆ ಸೊ ಇದಾದ ನಂತರ ಆಡ್ ಟು ಡ್ಯಾಶ್ಬೋರ್ಡ್ ಫಾರ್ ವರ್ಚುವಲ್ RC ಅಂತ ಇದೆಯಲ್ಲ ಅದರ ಮೇಲೆ ಒಂದ್ಸರಿ ಕ್ಲಿಕ್ ಮಾಡಿ ಇದಾದ ನಂತರ ನಿಮ್ಮ ಒಂದು RC ಕಾರ್ಡ್ ನಲ್ಲಿ ಇರತಕ್ಕಂತ ಚಾಸಿಸ್ ನಂಬರ್ ನ ಒಂದು ನಾಲ್ಕು ಕೊನೆಯ ನಾಲ್ಕು ಡಿಜಿಟ್ಸ್ ಅನ್ನು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ ಆಮೇಲೆ ಎಂಜಿನ್ ನಂಬರ್ ನ ಒಂದು ಕೊನೆಯ ನಾಲ್ಕು ಡಿಜಿಟ್ಸ್ ಅನ್ನು ನೀವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ ಎಂಟರ್ ಮಾಡಿದ ನಂತರ ವೆರಿಫೈ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಒಂದು ವರ್ಚುವಲ್ RC ಕಾರ್ಡ್ ಇಲ್ಲಿ ಡೌನ್ಲೋಡ್ ಆಗುತ್ತೆ ಸೊ ಇಲ್ಲಿ ನಿಮ್ಮ ಒಂದು QR ಕೋಡ್ ಸಹಿತ ಇಲ್ಲಿ ಜನರೇಟ್ ಆಗಿದೆ ಸೊ ನೀವು ವೆರಿಫೈ ಮಾಡುವಾಗ ಜಸ್ಟ್ QR ಕೋಡ್ ಅನ್ನು ತೋರಿಸಿದ್ರೆ ಸಾಕು ಸ್ಕ್ಯಾನ್ ಮಾಡಿದಾಗ ನಿಮಗೆ ಕಂಪ್ಲೀಟ್ ಆದ ಮಾಹಿತಿ ಅವರಿಗೆ ಸಿಗುತ್ತೆ ನಿಮ್ಮ ಒಂದು ಒರಿಜಿನಲ್ RC ಕಾರ್ಡ್ ಎಷ್ಟು ವ್ಯಾಲಿಡ್ ಆಗಿರುತ್ತೋ ಇದು ಸಹಿತ ಅಷ್ಟೇ ವ್ಯಾಲಿಡ್ ಆಗಿದೆ ಅಂತ ಹೇಳಬಹುದು ಸೊ ಇದರೊಂದು ಗವರ್ಮೆಂಟ್ ನೋಟಿಫಿಕೇಶನ್ ನಿಮಗೆ ಕನ್ಫರ್ಮೇಶನ್ ಬೇಕಿತ್ತು ಅಂತಂದ್ರೆ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ ಅಥವಾ ಕಮೆಂಟ್ ನಲ್ಲಿ ಸಹಿತ ನಾನು ಕೊಟ್ಟಿರ್ತೀನಿ ಅದರ ಮೂಲಕ ನೀವು ಚೆಕ್ ಸಹಿತ ಮಾಡ್ಕೊಳ್ಬಹುದು ಓಕೆ ನಾನು ನೆಕ್ಸ್ಟ್ DL ಡ್ಯಾಶ್ಬೋರ್ಡ್ ಮೇಲೆ ಕ್ಲಿಕ್ ಮಾಡಿದ ನಂತರ ಕೆಳಗಡೆ ಸರ್ಚ್ ಬಾರ್ ನಲ್ಲಿ ನಿಮ್ಮ DL ನಂಬರ್ ನೀವು ಎಂಟರ್ ಮಾಡಬೇಕಾಗುತ್ತೆ ಸೊ ನೋಡ್ತಾ ಇದ್ರ K27 ನಂದು DL ನಂಬರ್ ಇದೆ K27 R ನಂತರ ಒಂದು ಸ್ಪೇಸ್ ಕೊಡ್ತಾ ಇದೀನಿ ನಾನು ಸ್ಪೇಸ್ ಕೊಟ್ಟು ಉಳಿದ ನಂಬರ್ಸ್ ನಲ್ಲಿ ನೀವು ಎಂಟರ್ ಮಾಡಿ ಕಂಟಿನ್ಯೂಸ್ ಆಗಿ ಎಂಟರ್ ಮಾಡಿದ್ರೆ ಅದು ಸರ್ಚ್ ಆಗಲ್ಲ ಅಂತ ಹೇಳಬಹುದು ಸೊ ಇದಾದ ಸರ್ಚ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಮ್ಮ DL ಡೀಟೇಲ್ಸ್ ಇಲ್ಲಿ ಕಾಣಿಸ್ಕೊಳ್ಳುತ್ತೆ ಇದಾದ ನಂತರ ಇಲ್ಲಿ ನೋಡಬಹುದು ನೀವು ಆಡ್ ಟು ಡ್ಯಾಶ್ಬೋರ್ಡ್ ಫಾರ್ ವರ್ಚುವಲ್ DL ಅಂತ ಇದೆ ಅದರ ಮೇಲೆ ಜಸ್ಟ್ ಒಂದ್ಸರಿ ಕ್ಲಿಕ್ ಮಾಡಿದ ನಂತರ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ನಲ್ಲಿ ಎಂಟರ್ ಮಾಡಬೇಕಾಗುತ್ತೆ ಎಂಟರ್ ಮಾಡಿದ ನಂತರ ವೆರಿಫೈ ಮೇಲೆ ಕ್ಲಿಕ್ ಮಾಡಿ ಆಟೋಮೆಟಿಕ್ ಆಗಿ ನಿಮ್ಮ ವರ್ಚುವಲ್ DL ಇಲ್ಲಿ ಡೌನ್ಲೋಡ್ ಆಗುತ್ತೆ ಸೊ ನಿಮ್ಮೊಂದು QR ಕೋಡ್ ಸಹಿತ ಇಲ್ಲಿ ನಿಮಗೆ ಕಾಣಿಸ್ಕೊಳ್ಳುತ್ತೆ ಸೊ ವೆರಿಫಿಕೇಶನ್ ಮಾಡುವಾಗ ಜಸ್ಟ್ ಅದನ್ನ ನೀವು ತೋರಿಸಿದ್ರೆ ಸಾಕು ನಿಮ್ಮೊಂದು DL ವೆರಿಫೈ ಆಗುತ್ತೆ ಅಂತ ಹೇಳ್ಬೋದು ಓಕೆ ಇದಿಷ್ಟು ಇವತ್ತಿನ ಮಾಹಿತಿ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಮತ್ತು RC ಕಾರ್ಡ್ ಮತ್ತು DL ಹೊಂದಿದ ನಿಮ್ಮ ಎಲ್ಲಾ ಸ್ನೇಹಿತರಿಗೆ ವಿಡಿಯೋನ ಶೇರ್ ಮಾಡಿ ಸಿಗೋಣ ಮತ್ತೆ ಮುಂದಿನ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಅಂದಿಗೆ ಥ್ಯಾಂಕ್ ಯು ಫಾರ್ ವಾಚಿಂಗ್ ಟೇಕ್ ಕೇರ್.